ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಶಕ್ಕುಧನು ಕನ್ನಡ ವ್ಲಾಗ್ಸ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಾನು ಫ್ರಿಡ್ಜ್ ಕ್ಲೀನಿಂಗ್ ಬಗ್ಗೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಲ್ಲಿ ಆಲ್ ಸೆಲೆಕ್ಟ್ ಮಾಡಿ. ನೀವು ಅಲ್ಲಿ ಆಲ್ ಸೆಲೆಕ್ಟ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಸ್ ಕೂಡ ನಿಮಗೆ ಬದಲೇ ಬರುತ್ತೆ. ಓಕೆನಾ? ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಈಗ ಹೇಳ್ತೀನಲ್ಲ ಟಿಪ್, ಆ ಟಿಪ್ಪಿಂದ ನಿಮಗೆ ಈಸಿಯಾಗಿ ಫ್ರಿಡ್ಜ್ ಕ್ಲೀನ್ ಮಾಡ್ಕೋಬೋದು. ಸೊ ಈ ಟಿಪ್ಸ್ನ ಫಾಲೋ ಮಾಡಿ, ಮತ್ತು ಅದು ಫ್ರಿಡ್ಜ್ ಸ್ಮೆಲ್ ಕೂಡ ಬರಲ್ಲ, ನೀಟಾಗಿ ಕೂಡ ಇರುತ್ತೆ. ನಾನು ಅಮ್ಮ ಮನೆಯಿಂದ ಬಂದಾಗಿಂದ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಟೈಮೇ ಸಿಕ್ಕಿರಲಿಲ್ಲ. ಇವತ್ತು ಮಲ್ಕೊಂಡಿದ್ದಾರೆ ಮಕ್ಕಳಿಬ್ರು. ಸೊ ಅದಕ್ಕೆ ಅವ್ರು ಎದ್ದಳ ಅಷ್ಟರಲ್ಲಿ ಫ್ರಿಡ್ಜ್ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಹಾಗೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ನಾವು ಯಾವತ್ತೇ ಆಗಲಿ ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಫಸ್ಟು ಫ್ರಿಡ್ಜ್ನ ಪ್ಲಗ್ ತೆಗೆದ್ಬಿಟ್ಟು ಸ್ವಿಚ್ ಆಫ್ ಮಾಡಿ ಪ್ಲಗ್ ತೆಗಿಬೇಕು. ಅದಾದಮೇಲೆ ನೆಕ್ಸ್ಟ್ ನಾವು ಫ್ರಿಜ್ಜಲ್ಲಿರೋದೆಲ್ಲ ತೊಗೊಳ್ಳೋಣ. ಇವಾಗ ಆಚೆ ಇಟ್ಕೊಬಿಡೋಣ ಐಟಮ್ ಎಲ್ಲ. ಇವನ್ನ ಫ್ರಿಡ್ಜಲ್ಲಿರೋದು ಪ್ರತಿಯೊಂದು ಐಟಮು ಕೂಡ ಆಚೆ ತೊಗೊಂಡು ಫ್ರಿಡ್ಜ್ನ ಖಾಲಿ ಮಾಡ್ಕೊಳ್ಳೋಣ ನೀಟಾಗಿ. ಒಂದು ನಿಮಿಷ ನಾನು ತೋರಿಸ್ತೀನಿ ನೋಡಿ ಇವಾಗ ಹೇಗಿದೆ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ಫ್ರಿಡ್ಜ್ ಅಂತ. ಸೊ ನೋಡಿ, ಅಂದರೆ ಇದಕ್ಕೆ ಮೇಲೇನು ಪ್ಲೇಟ್ ಅಥವಾ ಶೀಟ್ ಏನು ಹಾಕಿಲ್ಲ ನಾನು, ಅದು ಕವರೆಲ್ಲ ಬರುತ್ತಲ್ಲ ಆ ಥರದ್ದೇನು ಹಾಕಿಲ್ಲ. ಸೊ ಹಾಗೆ ಬಿಟ್ಬಿಟ್ಟಿದ್ದೀನಲ್ವ, ಸ್ವಲ್ಪ ಗಲೀಜಾಗೋಗಿದೆ. ಸೊ ಅದಕ್ಕೆ ಇವಾಗ ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನ ನಾನು ತೋರಿಸ್ತೀನಿ. ಮತ್ತು ಇವಾಗ ಹೇಳೋ ಟಿಪ್ಪಿಂದ ನೀವು ನಾನು ಹೇಳೋದನ್ನ ಫಾಲೋ ಮಾಡಿದ್ರೆ ಅಂದ್ಕೊಳ್ಳಿ, ಎಷ್ಟು ನೀಟಾಗಿ ಮತ್ತು ಈಸಿಯಾಗಿ ಕ್ಲೀನ್ ಆಗುತ್ತೆ ಫ್ರಿಡ್ಜು, ಯಾವ ಥರ ನನ್ನ ಹೇಳ್ತೀನಿ. ಸೊ ಫಸ್ಟ್ ಇವಾಗ ಇದೆಲ್ಲ ತಗೊಂಬಿಡೋಣ ಆಚೆಗೆ. ಇದು ಗ್ಲಾಸ್ ಶೀಟ್ ಅಲ್ವಾ, ಸೊ ಹುಷಾರಾಗಿ ನೋಡಿಕೊಂಡು ತಕ್ಕೋಬೇಕು, ನೀಟಾಗಿ ತೆಗೆದಿಟ್ಕೋಬೇಕು ಎಲ್ಲ ನೀಟಾಗಿ. ನಾನಿಲ್ಲಿ ಒಂದೊಂದೇ ನೋಡಿಕೊಂಡು ಪ್ಲೇಸ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಅದೆಲ್ಲ ಗಾಜಿಂದಲ್ವಾ, ಸೊ ಬೇಗ ಹಾಳಾಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ ಅದೇನಾದರೂ ನಾವು ಮಿಸ್ಪ್ಲೇಸ್ ಮಾಡಿದ್ರೆ. ಸೊ ಅದಕ್ಕೆ ನೋಡ್ಕೊಂಡು ನೀಟಾಗಿ ತಗೋಬೇಕು. ಫಸ್ಟ್ ಈ ಥರ ಟ್ರೇಗಳು ಮತ್ತು ಬಾಕ್ಸು, ಗ್ಲಾಸ್ ಶೀಟ್ ಇವೆಲ್ಲ ತಗೊಂಬಿಡೋಣ ಫಸ್ಟ್ ಆಚೆಗೆ. ಅದಾದಮೇಲೆ ನೆಕ್ಸ್ಟು ನಾವು ಪ್ರೊಸೀಜರ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆನಾ? ಇಲ್ಲಿ ನಾನು ಒಂದು ಬೌಲಲ್ಲಿ ತೋರಿಸ್ತಾ ಇದ್ದೀನಿ, ದೊಡ್ಡ ಬೌಲಲ್ಲಿ. ಇದಕ್ಕೆ ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಜೊತೆಗೆ ಒಂದು 3-4 ಸ್ಪೂನಷ್ಟು ವಿಮ್ ಜೆಲ್ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಡಿಶ್ ವಾಷರ್ ಜೆಲ್ ಬರುತ್ತಲ್ವ, ವಿಮ್ಮು. ಸೊ ಆ ವಿಮ್ ಜೆಲ್ನ ಒಂದು 3-4 ಟೇಬಲ್ ಸ್ಪೂನ್ ಮೇಲೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ವಿನೆಗರ್, ಅಂದರೆ ಒಂದು ಅರ್ಧ ಕಪ್ಪಷ್ಟು ವಿನೆಗರ್ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಬೇಕಂದರೆ ಕಮ್ಮಿನೂ ಹಾಕ್ಕೋಬೋದು, ಜಾಸ್ತಿನೇ ಹಾಕ್ಕೋಬೋದು. ಇದನ್ನು ನಾವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕೈ ಯೂಸ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಸ್ಪ್ರೇ ಬಾಟಲ್ ಬರುತ್ತಲ್ಲ, ಕೊಲ್ಲಿನೋ ಈ ಥರ, ಅಥವಾ ಹೊಸದು ಒಂದು ಖಾಲಿದು ಸ್ಪ್ರೇ ಬಾಟ್ಲ್ ಬರುತ್ತೆ, ನೀವು ಅದಕ್ಕೆ ಕೂಡ ಹಾಕ್ಕೊಂಡು ನೀವು ಸ್ಪ್ರೇ ಹೊಡ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಬಟ್ ನನ್ನ ಹತ್ರ ಸ್ಪ್ರೇ ಬಾಟ್ಲ್ ಇರಲಿಲ್ಲ, ನಾನು ಅದಕ್ಕೆ ಹಾಗೆ ಬೌಲಲ್ಲೇ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಅಥವಾ ನೀವು ಇನ್ನೂ ದೊಡ್ಡ ಪಾತ್ರೆಲಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಮಾಮೂಲಿ ಅದು ಎಷ್ಟು ಸೈಜ್ ಬೇಕಾಗುತ್ತಲ್ಲ ಆ ಸೈಜ್ ತೊಗೊಂಡು ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊಂಡು ಕೂಡ ನೀಟಾಗಿ ಮಾಡ್ಕೋಬೋದು. ನಾನಿಲ್ಲಿ ತೊಗೊಂಡು, ಇದು ಸ್ಪಾಂಜ್ ಕ್ಲಾತ್ ಬರುತ್ತಲ್ಲ ಟೇಬಲ್ ಒರೆಸೋದು, ಸೊ ಆ ಕ್ಲಾತ್ನ ನಾನು ತೊಗೊಂಡಿದ್ದೀನಿ. ಸೊ ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಎಲ್ಲ ನೀಟಾಗಿ ಒಂದು ಸಲ ತೊಗೊಂಬಿಟ್ಟು ಒರೆಸ್ಬಿಟ್ಟು ನೀಟಾಗಿ ಒರೆಸ್ಕೊಂಡ್ರೆ ನೀಟಾಗಿ ಆಗುತ್ತೆ. ಮತ್ತು ಶೈನಿಂಗ್ ಆಗಿ ಕೂಡ ಇರುತ್ತೆ, ಬೇಗ ಕೂಡ ಕ್ಲೀನ್ ಆಗುತ್ತೆ. ಅದು ಮಾರ್ಕು ಕರೆ ಎಲ್ಲ ಏನು ನಿಲ್ಲಲ್ಲ, ಬೇಗ ಕ್ಲೀನ್ ಆಗುತ್ತೆ. ಹಾಗೆ ಸ್ಮೆಲ್ಲೆಲ್ಲ ಇರಲ್ಲ ಫ್ರಿಡ್ಜು, ಈ ವಿನೆಗರ್ ಎಲ್ಲ ಹಾಕ್ಕೊಳ್ತೀವಲ್ಲ ಅದರಿಂದ ಸ್ಮೆಲ್ಲೆಲ್ಲ ಇರಲ್ಲ, ಸ್ಮೆಲ್ ಫ್ರೀಯಾಗಿ ನೀಟಾಗಿರುತ್ತೆ. ಮತ್ತು ಚೆನ್ನಾಗೂ ಬೇಗ ಕ್ಲೀನ್ ಆಗುತ್ತೆ. ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಈ ಥರ ಎಲ್ಲ ನೀಟಾಗಿ ಒರೆಸ್ಕೊಂಬಿಟ್ರೆ ನೀಟಾಗಿ ಒರೆಸ್ಕೊಂಬಿಟ್ರೆ ಅದೇ ಒದ್ದೆ ಅಂಶ ಎಲ್ಲ ಇರುತ್ತಲ್ವ, ಅಂದರೆ ಈ ಎಡ್ಜಸ್ಸಲ್ಲೆಲ್ಲ, ಅಂದರೆ ಈ ಕಾರ್ನರಲ್ಲಿ ಈ ಥರ, ಈ ಕಾರ್ನರಲ್ಲಿ ಇದೆಲ್ಲ ಒದ್ದೆ ಹಾಗೆ ಇರುತ್ತೆ, ಹೋಗಿರಲ್ಲ. ಅದು ಕೂಡ ಒದ್ದೆ ಇರುತ್ತಲ್ಲ, ಅದಕ್ಕೆ ಒಂದ್ಸಲ ಈ ಥರ ಡ್ರೈ ಕಾಟನ್ ಕ್ಲಾತಲ್ಲಿ ಒರೆಸ್ಕೊಂಬಿಡೋದ್ರಿಂದ ನೀಟಾಗಿ ಹೋಗ್ಬಿಡುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದರೆ, ಈ ಕಾರ್ನರಲ್ಲಿ ರಬ್ಬರ್ ಎಲ್ಲ ಇರುತ್ತಲ್ವ, ಸೊ ಅಲ್ಲಿ ಕೂಡ ಸಖತ್ತು ಡಸ್ಟ್ ಇರುತ್ತೆ. ಬಟ್ ನಾವೇನು ಮಾಡ್ತೀವಿ, ಅದನ್ನು ನೋಡೆಲ್ಲ ಇಗ್ನೋರ್ ಮಾಡಿಬಿಡ್ತೀವಿ. ಬಟ್ ಆದರೆ ಅದರಲ್ಲಿ ಎಷ್ಟು ಗಲೀಜಿರುತ್ತೆ ಅಂದರೆ ನೋಡಿ ಎಷ್ಟು ಗಲೀಜಿರುತ್ತೆ ಅಂತ. ಅದನ್ನು ನೀಟಾಗಿ ನಾವು ಆ ಬುಷೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳೋದ್ರಿಂದ ಫುಲ್ಲು ಕ್ಲೀನ್ ಆಗುತ್ತೆ.
ಮತ್ತು ಅದು ಫುಲ್ಲು ಕಾರ್ನರ್ 4 ಕಡೆನೂ 4 ಸೈಡು ಕೂಡ ಪ್ರತಿಯೊಂದು ಕಾರ್ನರ್ ಕೂಡ ನೀಟಾಗಿ ಮಾಡ್ಕೊಳೋದ್ರಿಂದ ಎಲ್ಲ ನೀಟಾಗಿ ಆಗುತ್ತೆ. ಇಲ್ಲಾಂದರೆ ಅದೆಲ್ಲ ಏನಾಗ್ಬಿಡುತ್ತೆ ಅಂತಂದರೆ ಅಲ್ಲೇನೇ ಒಂಥರ ಬ್ಲಾಕ್ ಡಸ್ಟ್ ಎಲ್ಲ ಹೋಗಿರುತ್ತಲ್ವಾ, ಅದನ್ನ ನಾವು ನೋಡ್ಕೊಳಲ್ಲ ಏನಿಲ್ಲ. ಸೊ ಅದಲ್ಲೇ ಡಸ್ಟ್ ಇಟ್ಬಿಡುತ್ತೆ. ಸೊ ಅದರಿಂದ ನೋಡಿಕೊಂಡು ನೀಟಾಗಿ ಮಾಡ್ಕೋಬೇಕು. ನೋಡಿ ಎಷ್ಟು ಧೂಳಿದೆ ಅಂತೇಳಿ. ಸೊ ಅದರಿಂದ ನಾವು ಯಾವುದೇ ಎಡ್ಜಸ್ ಕೂಡ ಬಿಡ್ದಂಗೆ ನೀಟಾಗಿ ನೋಡಿಕೊಂಡು ಕ್ಲೀನ್ ಮಾಡ್ಕೋಬೇಕು. ಇವಾಗ ಫ್ರಿಜ್ ಒಳಗಡೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ನೆಕ್ಸ್ಟ್ ಅದು ಟ್ರೇಗಳು ಇದೆಯಲ್ಲ, ಗ್ಲಾಸ್ ಟ್ರೇಗಳು, ಅದೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಈ ಟ್ರೇಗಳ್ನೂ ಅಷ್ಟೇ ನಾನು ಹೇಳಿದ್ನಲ್ಲ DIY ರೆಮಿಡಿನ. ಸೊ ಆ DIY ರೆಮಿಡಿಯಿಂದನೇ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾನಿಲ್ಲಿ ಫಸ್ಟು ಒಂದು ಸಲ ಒದ್ದೆ ಇದರಲ್ಲಿ ಒರೆಸ್ಬಿಟ್ಟು ನೆಕ್ಸ್ಟ್ ಅದಾದಮೇಲೆ ಡ್ರೈ ಕಾಟನ್ ಕ್ಲಾತಲ್ಲಿ ಒರೆಸ್ತಾ ಇದ್ದೀನಿ. ಸೊ ನೀವು ಸ್ಪ್ರೇ ಕೂಡ ನಾನು ಹೇಳಿದ್ನಲ್ಲ ಆಗಲೇ, ಸ್ಪ್ರೇ ಬಾಟ್ಲ್ ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡ್ಕೊಂಡು ಕೂಡ ಯೂಸ್ ಮಾಡ್ಕೋಬೋದು. ಸೊ ನನ್ನ ಹತ್ರ ಇವಾಗ ಸ್ಪ್ರೇ ಬಾಟ್ಲು ಇರಲಿಲ್ಲ. ಸೊ ಅದರಿಂದಾಗಿ ನಾನು ಹಾಗೆಯೇ ಡಿಪ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಅದರಲ್ಲೂ ಕ್ಲೀನ್ ಆಗುತ್ತೆ, ಇದರಲ್ಲೂ ಕ್ಲೀನ್ ಆಗುತ್ತೆ. ಬಟ್ ಏನಂದರೆ ನಾನು ಹೇಳಿದ್ನಲ್ಲ ಆ ಥರ DIY ಯೂಸ್ ಮಾಡ್ಕೊಳ್ಳಿ. ನೀಟಾಗಿ ಮತ್ತು ಶೈನಿಂಗಾಗೂ ಆಗುತ್ತೆ ಮತ್ತು ಸ್ಮೆಲ್ ಫ್ರೀಯಾಗಿರುತ್ತೆ. ನಾವು ವಿನೆಗರೆಲ್ಲ ಹಾಕಿರ್ತೀವಲ್ಲ, ಸೊ ಅದು ಸ್ಮೆಲ್ ಫ್ರೀಯಾಗಿ ಮತ್ತು ಎಲ್ಲೋ ಜಿಡ್ಡೆಲ್ಲ ಇರಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಕೂಡ ಆರಾಮಾಗಿ ಮಾಡ್ಕೋಬೋದು. ಈ ಥರ ಕ್ಲೀನಿಂಗ್ ಈಸಿಯಾಗೂ ಆಗುತ್ತೆ, ಬೇಗನೂ ಆಗುತ್ತೆ. ಮತ್ತು ಅದು ನೀಟಾಗಿ ನೋಡ್ಕೋಬೇಕು, ಎಡ್ಜೆಲ್ಲ ನೋಡ್ಕೊಂಡು ನೀಟಾಗಿ ಮಾಡ್ಕೋಬೇಕು. ಈ ಟ್ರೇನ ನಾನು ಆಗಲೇ ಏನು ಮಾಡಿದ್ದೆ ಅಂತಂದರೆ ಬಾಕ್ಸ್ನ, ಅದು DIY ಲಿಕ್ವಿಡ್ ಇದೆಯಲ್ಲ ಅದನ್ನ ಹಾಕ್ಬಿಟ್ಟು ನೆನೆಯಾಕಿ ಬಿಟ್ಬಿಟ್ಟಿದ್ದೆ. ಸೊ ಅದು ಸ್ವಲ್ಪ ಕರೆ ಕಟ್ತಂಗೆ ಆಗೋಗಿತ್ತು, ಎಲ್ಲ ಡ್ರೈ ಆಗಿಬಿಟ್ಟು. ಸೊ ಅದಕ್ಕೆ ನಾನೇನು ಮಾಡಿದೆ, DIY ಲಿಕ್ವಿಡ್ ನಾನೇನು ಹೇಳಿದೆ ಅಲ್ಲ ಅದನ್ನ ಹಾಕ್ಬಿಟ್ಟು 2 ನಿಮಿಷ ನೆನೆಯಾಕಕ್ಕೆ ಬಿಟ್ಬಿಟ್ಟಿದ್ದೆ, ಹಾಗೆ ನೆನ್ಕೊಂಡ್ಲಿ ಅಂತೇಳಿ. ಸೊ ಅದು ಬಿಟ್ಬಿಟ್ಟು ಬೇರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೋಡಿ ಇವಾಗ ಅದು ನೀಟಾಗಿ ನೆಂದಿದೆ ಎಲ್ಲ. ಒಂದು ಸಲ ಫಸ್ಟು ನಾನು ಟಿಶ್ಯೂ ಪೇಪರಲ್ಲಿ ಅದು ನೀರೆಲ್ಲ ತೊಗೋತಾ ಇದ್ದೀನಿ. ನೀವು ನಾರ್ಮಲ್ ಡ್ರೈ ಕಾಟನ್ ಕ್ಲಾತಲ್ಲಿ ಕೂಡ ತೊಗೋಬೋದು. ಆ ಥರ ನೀಟಾಗಿ ತೊಗೊಂಡು ಆಮೇಲೆ ಒಂದು ಸಲ ಕ್ಲೀನ್ ಮಾಡಿಕೊಂಡು ಬಟ್ಟೆಯಲ್ಲಿ ಕ್ಲೀನ್ ಮಾಡಿ ಮತ್ತು ನೆಕ್ಸ್ಟು ಕಾಟನ್ ಕ್ಲಾತಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಫುಲ್ ನೀಟಾಗಿರುತ್ತೆ. ಅಥವಾ ನೀವು ತೊಳ್ಕೊಂಡ್ಲೂಬೋದು. ತೊಳ್ಕೊಳೋದಕ್ಕಿಂತ ಮುಂಚೆ ಏನಂದರೆ ಸ್ಕ್ರಬ್ ಯೂಸ್ ಮಾಡಬೇಡಿ. ನಾರ್ಮಲ್ ನೀವು ತೊಳ್ಕೊಂಡು ಮತ್ತು ಅದಾದಮೇಲೆ ಒಣ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ. ಬಟ್ ಯಾವುದೇ ಕಾರಣಕ್ಕೂ ಸ್ಕ್ರಬ್ ಯೂಸ್ ಮಾಡಬೇಡ್ರಿ. ಏಕೆಂದರೆ ಸ್ಕ್ರಬ್ ಯೂಸ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದು ಸ್ಕ್ರ್ಯಾಚಸ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. ಸೊ ಎಲ್ಲ ಸ್ಕ್ರ್ಯಾಚಸ್ ಅದೇ ಎಲ್ಲಲ್ಲೇ ಗಾರ್ ಥರ ಕಾಣ್ಬಿಡುತ್ತಲ್ವ, ಸೊ ನೀಟಾಗಿರಲ್ಲ. ಸೊ ಅದಕ್ಕೋಸ್ಕರ ಕಾಟನ್ ಕ್ಲಾತ್ ಯೂಸ್ ಮಾಡಿ, ಸಾಫ್ಟ್ ಇರೋಂಥದ್ದು. ಫ್ರಿಜ್ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ ಮತ್ತು ಅದು ಗಾರ್ ಅಸಹ್ಯ ಥರ ಏನೂ ಇರಲ್ಲ, ನೀಟಾಗಿರುತ್ತೆ. ಓಕೆನಾ? ಸೊ ಇವಾಗ ಇದು ಕೂಡ ನೋಡಿ ಎಷ್ಟು ನೀಟಾಗಿ ವೈಟಾಗಿದೆ. ಫಸ್ಟಲ್ಲಿ ಎಷ್ಟೊಂದು ಗಲೀಜಿತ್ತಲ್ವ. ಸೊ ನೋಡಿ ಇವಾಗ ಎಷ್ಟು ಕ್ಲೀನಾಗಿದೆ. ಸೊ ಇನ್ಸೈಡ್ ಆಯ್ತು. ಇವಾಗ ನಾನು ಔಟ್ಸೈಡಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾವು ಡೀಪ್ ಕ್ಲೀನ್ ಮಾಡ್ತೀವಿ ಅನ್ನೋದೇ ಇದಕ್ಕಲ್ವಾ. ಸೊ ಪ್ರತಿಯೊಂದು ಎಡ್ಜಸ್ಸು, ಕಾರ್ನರು, ಬುಷ್ ಹತ್ರ ಎಲ್ಲ ಪ್ರತಿಯೊಂದು ಕೂಡ ನೀಟಾಗಿ ನೋಡಿಕೊಂಡು ಕ್ಲೀನ್ ಮಾಡ್ಕೋಬೇಕು ನಾವು. ಸೊ ನೋಡಿಕೊಂಡು ಅದೆಲ್ಲ ನೋಡ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಅಂದರೆ ಏನಂದರೆ ಆಗಾಗ್ಗೆ ಕ್ಲೀನ್ ಮಾಡ್ಕೊಳೋದ್ರಿಂದ ಇಷ್ಟು ಇದಿರಲ್ಲ. ನನ್ನ ಸ್ಟಾರ್ಟಿಂಗಲ್ಲಿ ಹೇಳಿದಾಗಲೇ ನಾನು ಆಲ್ರೆಡಿ ಇದು ಕ್ಲೀನ್ ಮಾಡಿ 1 ಮಂತ್ ಮೇಲಾಗಿದೆ. ಸೊ ಅದಕ್ಕೆ ಇಷ್ಟೊಂದು ಡಸ್ಟಿಯಾಗಿದೆ. ಸೊ ನಾನೇನು ಯಾವಾಗಲೂ ಇಷ್ಟು ಗಲೀಜಾಗಕ್ಕೆ ಬಿಡೋಲ್ಲ, ಆಗಿಂದಾಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ 2 ಮಕ್ಕಳನ್ನ ಮೇಂಟೈನ್ ಮಾಡ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ಅಂತೇಳಿ ಅಷ್ಟೇ ಈ ಸಲ ಡಿಲೇ ಆಗಿದ್ದು. ಮತ್ತು ಎಷ್ಟೊಂದು ಗಲೀಜು ಕೂಡ ಆಗಲ್ಲ ನಮ್ಮ ಮನೇಲಿ. ಸೊ ಇವಾಗ ಇನ್ಸೈಡೆಲ್ಲ ಕ್ಲೀನ್ ಆಗಿದೆ ಅಲ್ವಾ. ನೋಡಿ ಔಟ್ಸೈಡ್ನ ನಾನು ಕೊಲಿನ್ ಹಾಕಿ ಯೂಸ್ ಮಾಡಿ ಒರೆಸ್ಕೊಂಡಿದ್ದೀನಿ. ಔಟ್ಸೈಡ್ ಮತ್ತು ಅದು ಗ್ಲಾಸ್ ಫಿನಿಶಿಂಗ್ ಇದೆ ಅಂತೇಳಿ ನಾನು ಕೊಲಿನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಳಗಡೆ ಎಲ್ಲ ನಾನು DIY ಲಿಕ್ವಿಡ್ನ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಶೈನಿಂಗಾಗಿ ಕ್ಲೀನಾಗಿದೆ ಅಂತೇಳಿ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆನಾ? ನಾನು ಯಾವಾಗಲೂ ಫ್ರಿಜ್ ಕ್ಲೀನ್ ಮಾಡುವಾಗ ಹೀಗೆ ಕ್ಲೀನ್ ಮಾಡೋದು. ಸೊ ಇವಾಗ ಆಗಿದೆ ಅಲ್ವಾ. ನಾವು ಐಟಮ್ ಇಡೋದಕ್ಕಿಂತ ಮುಂಚೆನೇ ಖಾಲಿ ಫ್ರಿಜ್ನೇ ನಾವು ಒಂದು 15 ನಿಮಿಷ ಆನ್ ಮಾಡಿ ಬಿಟ್ಬಿಡ್ಬೇಕು. ಏಕೆಂದರೆ ಅದು ಕೂಲ್ ಆಗಬೇಕಲ್ವಾ. ಸೊ ನಾವೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ 1 ಅವರ್ ಆಗಿದ್ರೂ ಆಗಿರುತ್ತೆ. ಸೊ ಅದೆಲ್ಲ ಖಾಲಿ ಆಗಿರುತ್ತೆ. ಸೊ ಫಸ್ಟು ನಾವು ಖಾಲಿ ಫ್ರಿಡ್ಜ್ನ ಆನ್ ಮಾಡಿಕೊಂಡು 15 ನಿಮಿಷ ಆನ್ ಮಾಡಿ ಬಿಟ್ಬಿಡ್ಬೇಕು. ಅದಾದಮೇಲೆ ನೆಕ್ಸ್ಟು ನಾವು ಐಟಮ್ನ ಜೋಡಿಸ್ಕೋಬೇಕು. ಯಾಕೆ ಒಂದೇ ಸಲ ಐಟಮ್ನ ಜೋಡಿಸ್ಕೊಂಡಾಗ ಅದೇನಾಗುತ್ತೆ, ಹೆವಿ ಕರೆಂಟ್ ಎಳೆಯುತ್ತಲ್ವಾ. ಸೊ ಅವಾಗ ಹೆವಿ ಲೋಡ್ ಆದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಹಂಗೆ ಮಾಡ್ಕೋಬೇಕು.
ಸೊ ನಾನು 15 ಮಿನಿಟ್ಸ್ ಆನ್ ಮಾಡಿ ಖಾಲಿ ಫ್ರಿಡ್ಜ್ನ ಬಿಟ್ಬಿಟ್ಟಿದ್ದೆ ಕೋಲ್ಡ್ ಆಗಲಿ ಅಂತೇಳಿ. ಸೊ ಅದಾದಮೇಲೆ ನೆಕ್ಸ್ಟು ಇಲ್ಲಿ ನಾನು ಐಟಮ್ಸ್ನ ಜೋಡಿಸ್ಕೊಂಡಿದ್ದೀನಿ. ಸೊ ನಾನು ಯಾವಾಗಲೂ ಫ್ರಿಡ್ಜ್ ಕ್ಲೀನ್ ಮಾಡುವಾಗ ಇದೇ ಥರ ಕ್ಲೀನ್ ಮಾಡ್ಕೊಳ್ಳೋದು. ಸೊ ನಿಮಗೂ ಕೂಡ ಯೂಸ್ ಆಗಲಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಐ ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ, ಹಾಗೆ ಯೂಸ್ಫುಲ್ ಆಗಿದೆ ಅಂತೇಳಿ. ಸೊ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ, ಬಾಯ್, ಟೇಕ್ ಕೇರ್.